ಮಹಾಸ್ವಾಮಿ, ಈ ಭೂಮಿ ಧೂಳಿಗೆ ಯಾರೇ ಬೆರೆತರು ಬೇಗ ಕೆಟ್ಟೋಗ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಕಥೆ ಇದೆ, ಹೇಳ್ಬಿಡ್ಲಾ? ಇನ್ನೊಂದ? ಒಮ್ಮೆ ನನ್ನ ಗುರು ಹೆಬ್ಬಾಳ ನಾರಾಯಣ ದಾಸರ ಹರಿಕಥೆಯಲ್ಲಿ ಕೇಳಿದ್ದೆ, ಈ ಸಂದರ್ಭಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ನಗಸೋಕ್ ಮಾತ್ರ ಯಾರ ಮನಸ್ಸು ನೋಯಿಸಕ್ಕಲ್ಲ. ಬೇಗ ಮುಗಿಸಿ ಕ್ಲುಪ್ತವಾಗಿ. ಒನ್ಸ್ ಅಪಾನ್ ಎ ಟೈಮ್ ಶ್ರೀಮನ್ ನಾರದ ಮಹಾಮುನಿಗಳು ಲೋಕ ಸಂಚಾರಕ್ಕಾಗಿ ಭೂಲೋಕಕ್ಕೆ ಬಂದಾಗ ಇಲ್ಲಿನ ಜನರ ಜೀವನವನ್ನ ಅಬ್ಸರ್ವ್ ಮಾಡ್ತಾರೆ. ಇಲ್ಲಿರುವ ಜನ ಅಂತ ಬೈಯೋದ್ರೊಳಗೆ ಕಾಲ ಕಳಿತಿರ್ತಾರೆ. ಇದನ್ನ ಕಂಡ ನಾರದ ಅವರು ತುಂಬಾ ಬೇಜಾರಾದ್ರು. ಈ ಶಬ್ದ ಮಾಲಿನ್ಯ ಅನ್ನೋದು ಜಲಮಾಲಿನ್ಯ ವಾಯುಮಾಲಿನ್ಯಕ್ಕಿಂತ ಕೆಟ್ಟದ್ದು ಅಂತ ತೀರ್ಮಾನಿಸಿ ಇದನ್ನ ತಗೊಂಡೋಗಿ ನಾರಾಯಣ ಅವ್ರ ಹತ್ರ ಕಂಪ್ಲೇಂಟ್ ಮಾಡ್ತಾರೆ. ಈ ವಿಚಾರವನ್ನು ಕೇಳಿದ ನಾರಾಯಣ ಅವರು ಟೆಂಪ್ಟ್ ಆಗಿ, ಮಿಸ್ಟರ್ ನಾರದ ಅವರೇ ಬನ್ನಿ ಇಲ್ಲಿ ಅಂತ ಕರೆದು ಅವರ ಕೈಲಿದ್ದ ಚಕ್ರವನ್ನು ಕೊಟ್ಟು ಭೂಲೋಕದಲ್ಲಿ ಯಾರು ಬೈದಾಡ್ತಾರೋ ಅವರ ಮೇಲೆ ಇದನ್ನ ಪ್ರಯೋಗ ಮಾಡಿ ಸಮಾಜಕ್ಕೆ ಹೆಡ್ಡೇಕಾಗಿರೋ ನನ್ನ ಮಕ್ಕಳಿಗೆ ಹೆಡ್ ಕಟ್ ಆಗಲಿ ಅಂತ ಹೇಳಿ ಶಾಪ ಕೊಟ್ಟು ಕಳಿಸ್ತಾರೆ. ಕಟ್ ಮಾಡಿದ್ರೆ ನಾರದ ಮಹಾಮುನಿಗಳು ಭೂಲೋಕಕ್ಕೆ ಬರ್ತಾರೆ. ಅಲ್ಲೊಬ್ಬ ಮನುಷ್ಯ ಅವನ ಹೆಂಡತಿನ ಅಮ್ಮನ್ ಅಕ್ಕನ್ನಂತ ಬೈತಿರೋದನ್ನು ಕಂಡು ಚಕ್ರವನ್ನು ಬಿಟ್ಟರು. ಬೈತಾ ಇದ್ದಂತಲೇ ಡಮಾರ್ ಕಟ್ ಮಾಡಿದ್ರೆ ನಾರದರು ನೆಕ್ಸ್ಟ್ ರೋಡಿಗೆ ಬಂದರು. ಅಲ್ಲಿ ಹಣಕಾಸಿನ ವ್ಯವಹಾರ, ದುಡ್ಡು ಕೊಟ್ಟವನು ಇಸ್ಕೊಂಡವನು ಜಗಳ ಆಡ್ತಿದ್ದಾರೆ. ಇಸ್ಕೊಂಡವನು ದುಡ್ಡು ವಾಪಸ್ ಕೊಡ್ಲಿಲ್ಲ ಅಂದ್ಬಿಟ್ಟು ಅಮ್ಮನ್ ಅಕ್ಕನ್ ಅಪ್ಪನಂತ ಬಾಯಿಗೆ ಬಂದಂಗೆ ಬೈತಾ ಇದ್ದಾನೆ. ಇದನ್ನು ನೋಡಿದ ನಾರದರು ಚಕ್ರ ಬಿಟ್ಟರು, ದುಡ್ಡು ಕೊಟ್ಟವಂತಲೇ ಡಮಾರ್. ದುಡ್ಡು ಕೊಟ್ಟವನು ಸತ್ತೋದ ಅನ್ನೋ ಖುಷಿಲಿ ಇಸ್ಕೊಂಡವನು ಅವನ ಸತ್ತ ಅಂದ. ಚಕ್ರ ಈ ಕಡೆ ಬಂತು, ಅವನ ತಲೆನೂ ಡಮಾರ್, ಡಬಲ್ ಮರ್ಡರ್. ಬೇಟೆ ಆಡಿದ ಖುಷಿಲಿ ನಾರದ ಅವರು ಬೇರೆ ಮಿಕಾನ ಹುಡುಕೊಂಡು ಪಾಸ್ ಆಗುವಾಗ ಒಬ್ಬ ಕುಡುಕ ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿ ಸಿಎಂನೇ ಬಾಯಿ ಬಂದಂಗೆ ಬೈಕೊಂಡು ಓಡಾಡ್ತಿದ್ದ. ನಾರದರು ನೋಡಿ ಎಗೈನ್ ಚಕ್ರ ಬಿಟ್ರು. ಚಕ್ರ ಕುಡುಕನ ಹತ್ರ ಹೋಯ್ತು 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 ಹೋಯ್ತು. ಕುಡುಕ ಎಣ್ಣೆಲಿ ಫುಲ್ ಟೈಟು. ಕುಡುಕನ ಕಡೆ ಚಕ್ರ ಬಂತು ಬಂತು ಬಂತು. ಕುಡುಕ ಎಣ್ಣೆ ಏಟಲ್ಲಿ ತೂರ ಆಡ್ಕೊಂಡು ತಲೆ ಬಗ್ಸು, ಚಕ್ರ ಪಾಸ್ ಆಗ್ಬಿಡ್ತು. ನಾರದರಿಗೆ ಎಲ್ಲಿತ್ತೋ ಕೋಪ, ಎಕ್ಸೈಟ್ಮೆಂಟ್ ಅಲ್ಲಿ ಅವನ ಜಸ್ಟ್ ಮಿಸ್ ಅಂದ್ರು. ಚಕ್ರ ವಾಪಸ್ ಬಂತು, ನಾರದನ್ ತಲೆನೂ ಡಂಬ. ಡಮಾರ್.